ಎಲ್ಲ ನನ್ನ ಬಂಧು ಮಿತ್ರರಿಗೆ ನಮಸ್ಕಾರ. ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಪರಲೋಕ ರಾಜ್ಯವೇ ಅವರದು. ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವವರು. ಶಾಂತರು ಧನ್ಯರು, ಅವರು ಭೂಮಿಗೆ ಬಾಧ್ಯರಾಗುವರು. ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರು ತೃಪ್ತಿ ಹೊಂದುವರು. पेड़ पास जाते हाँ मैंगो कैसे है देखेगा वो बहुत स्वीट है भाई. स्वीट है, लाल वाला है. हाँ कलर वाला. अच्छा मीठा खाइए वाला सुग्गा खाइए ಭಾಳ ಸೆವಿ ಅವ ಕಲರ್. ಈ ಸಣ್ಣಗಿದ್ರು ಭೀ ಸೆವಿ ನೋಡಿ ಕಲರ್ ಹೆಂಗದ ಮಸ್ತ್ ಅವ. हाँ ओके साहब. कब तक करेगा अभी? हो गया ना टाइम, अभी छुट्टी कर लो. टाइम हो गया? हाँ हो गया. अभी तो टाइम है पूरा 20 मिनट. नहीं मेट्रो खत्म हो गया. सुबह का मेट्रो निकलना. तो बारिश भी आने तो ये क्या कर रहा है? वो झाड़ू मारता है. हाँ छोटा छोटा पत्थर सभी निकलता है. अच्छा, अच्छा दिखाता फिनिशिंग. इससे फिनिशिंग दिखाता. वो अच्छा दिखाता ना. ऐसे नहीं झाड़ू मारता. अच्छा रहता है. क्या भी चावल बीवल ऊपर धूप में डालने का अच्छा रहता है. ऐसे नहीं झाड़ू मार रहा भाई. अच्छा ठीक है. तुम्हारा वो काम हुआ? हाँ मेरा काम हो गया. छुट्टी है? हाँ छुट्टी है. ठीक है भाई. घर में सभी बाल बच्चे अच्छे हैं? हाँ सभी अच्छा. अपना बताओ. हमारा सभी अच्छे हैं. ठीक है भाई. ठीक है. सही आदमी को धन्यवाद. थैंक यू. ಈ ಬಣ್ಣದ ಲೋಕದಲ್ಲಿ ನಿನ್ನ ಕೃಪೆ ನೆನೆದಾಗ ಎಲ್ಲವೂ ಬರಿದಾಯಿತು. ಪ್ರತಿ ಹೆಜ್ಜೆ ಹೆಜ್ಜೆಗೂ ನಿನ್ನ ಕೃಪೆ ನನಗೆ ಹೊಸ ಜೀವ ಪ್ರಸಾದಿಸಿತು. ಈ ಬಣ್ಣದ ಲೋಕದಲ್ಲಿ ನಿನ್ನ ಕೃಪೆ ನೆನೆದಾಗ ಎಲ್ಲವೂ ಬರಿದಾಯಿತು. ಪ್ರತಿ ಹೆಜ್ಜೆ ಹೆಜ್ಜೆಗೂ ನಿನ್ನ ಕೃಪೆ ನನಗೆ ಹೊಸ ಜೀವ ಪ್ರಸಾದಿಸಿತು. ನಾ ಏನಾಗಿರುವೆ ಅದು ನಿನ್ನ ಕೃಪೆಯೇ, ಮುಂದೆ ಏನಾಗುವೆನೋ ಅದು ನಿನ್ನ ಕೃಪೆಯೇ. ನಾ ಏನಾಗಿರುವೆ ಅದು ನಿನ್ನ ಕೃಪೆಯೇ, ಮುಂದೆ ಏನಾಗುವೆನೋ ಅದು ನಿನ್ನ ಕೃಪೆಯೇ. ನಿನ್ನ ಕೃಪೆ ನನಗೆ ಆಧಾರವಾಯಿತು, ಜಾರಿ ಬೀಳದಂತೆ ಜೊತೆ ನಿಂತಿತು. ಕೃಪೆಯ ಸೌಂದರ್ಯದಲ್ಲಿ ಆಕರಿಸಿ ಇಹದ ಬಾಂಧವ್ಯದಿಂದ ನನ್ನ ಬಿಡಿಸಿ. ಕೃಪೆಯ ಸೌಂದರ್ಯದಲ್ಲಿ ಆಕರಿಸಿ ಇಹದ ಬಾಂಧವ್ಯದಿಂದ ನನ್ನ ಬಿಡಿಸಿ. बना रहा भाई. बाथरूम लग रहा है तो. ಆಹಾ ಏನು ನಿನ್ನ ಯವ್ವನ ಮದ ತುಂಬಿದ ಮಾವಿನ ಹಣ್ಣು. ಆ ಹಣ್ಣು ಹರಿದು ತಿನ್ನಲು ನನಗೆ ಇದೇ ತಕ್ಕ ಸಮಯ. ಮಾವಿನ ಹಣ್ಣು ಭಾಳ ಸಣ್ಣದು ಹಣ್ಣು ಅಂದ್ರೆ ಬಾಯಾಗ ಇಟ್ಕೊಂಡು ಸುಮ್ಮನೆ ಹಂಗೆ छोटा बड़ा बड़ा फूल है, छोटा ले लेता. बहुत स्वीट है छोटा वाला माल में. बहुत स्वीट भाई. छोटा मैंगो खत्म हो गया भाई. ಮರಣದಲ್ಲಿ ಇದ್ದಂತ ನನ್ನ ಪ್ರೀತಿ ಮಾಡಿ ಪ್ರಾಣ ಕೊಟ್ಟು ಬದುಕಿಸಿದೆ ದೇವ. ಪಾಪದ ಮರಣದಲ್ಲಿ ಇದ್ದಂತ ನನ್ನ ಪ್ರೀತಿ ಮಾಡಿ ಪ್ರಾಣ ಕೊಟ್ಟು ಬದುಕಿಸಿದೆ ದೇವ. ನಿನ್ನ ಕೃಪೆ ಶಾಶ್ವತ ಎಂದೆಂದು ದೇವಾ, ನಿನ್ನ ಕೃಪೆ ಶಾಶ್ವತ ಎಂದೆಂದು ದೇವಾ. ನಿನ್ನ
ಬರು ಬಾಯಿಲ್ ಬಾ क्या खाना है भाई खाओ खाओ आराम से खाना खाओ सो जाओ सुबह 6 बजे उठा के झगड़ा नहीं काम क्यों झगड़ा करते क्या फायदा है ಅಲ್ಲ ಸರ್ ಊಟ ಮಾಡಕತ್ವಿ ನಮ್ಮ ಪ್ಲೇಟ್ ನೋಡಿರಿ ಎಲ್ಲರೂ ಸೇಮ್ ಪ್ಲೇಟು ಇವೆಲ್ಲ ಭಾಳ ಆರ್ಡ್ರ್ ಕೊಟ್ಟು ಕೇಸಿ ತಂದಿರೋ ಇವು ಎಲ್ಲಿ ಸಿಗಲ್ಲ ನಮಗೆಲ್ಲ ತಿಳಿದ ಮಟ್ಟಿಗೆ ಕಾಮೆಂಟ್ ಮಾಡಿರಿ ಬರ್ರಿ ಊಟ ಮಾಡಮ್ ಬರ್ರಿ ಎಲ್ಲರೂ ಇವತ್ತು ಭಾನುವಾರ ಇರೋ ಸಲಕ್ಕೆ ಚಿಕನ್ ಕೊಡಿಸ್ಯಾರ ಓನರು ಚಿಕನ್ ಸಾರು ರೆಡಿ ಮಾಡಕತ್ತೀವಿ 1 kg ಚಿಕನ್ 1 kg ಗೋಬಿಟ್ಟು ಕೊಟ್ಟರ ನಾವೇ ಮಾಡಕ್ಲಕತ್ತೀವಿ ಅಡಿಗೆ ಟೆरेस ಮೇಲೆ ಮಾಡಕತ್ತೀವಿ अंतिम में लाइक फॉलो करना सब्सक्राइब करो थोड़ा आगे मैं बढ़ाऊँ आगे भाई पब्लिक बढ़ाओ शेयर करो फॉलो करो फॉलो करो आगे बढ़ाओ आगे बढ़ो गरीब आदमी ठीक है भाई ठीक है ಹಿಟ್ಟು ಕಲ್ಸಕತ್ತನ ಈ ಗ್ಯಾಸಿನ ಮೇಲೆ ಚಿಕನ್ ಕುದಿಯಕತ್ತದ ನಾವಿವತ್ತು ಟೆರೆಸ್ ಮೇಲೆ ಮಾಡಕತ್ತೀವಿ ಅಡಿಗೆ ಕುದಿಯಕತ್ತದ ಚಿಕನ್ ಸಾರು ಚಪಾತಿ ಮಾಡಕ್ಕೆ ರೆಡಿ ಮಾಡಕತ್ತೀವಿ ನಾವಿಲ್ಲಿ ಟೆರೆಸ್ ಮೇಲೆ ಅಡಿಗೆ ಮಾಡಕತ್ತೀವಿ ಫುಲ್ ಕತ್ತಲು ಊರು ಎಲ್ಲ ಇಲ್ಲಿ ಕೆಲಸ ಮಾಡೋದು ನಾವು ಊರ ಕತ್ತಲು ಅಕ್ಕ ಏನಕ್ಕ ಹಾಂ ಸರಿ ಇವತ್ತು ಅಡಿಗೆ ಇಲ್ಲಿ ಮೇಲೆ ಮಾಡೈತೆ ಅಂತ ಮೇಲೆ ಮಾಡಕತ್ತೀವಿ ಅಡಿಗೆ ಚಪಾತಿ ಆದಕತ್ತನ ಇವಾಗ ಚಪಾತಿ ಮಾಡಕತ್ತೀವಿ ಚಿಕನ್ ಸಾರು ಕುದಿಯಕತ್ತದ ಇವ್ರು ಹಿಂದೆ ಇದ್ರ ಭೀ ಕನ್ನಡ ಪಿಕ್ಚರ್ ನೋಡಕತ್ತಾರ ಕಾಟ್ಯಾರ ದರ್ಶನ್ ಪಿಕ್ಚರ್ ನೋಡಕತ್ತಾರ ಭಾರಿ ಚಲೋ ಅದಂತ ಪಿಕ್ಚರ್ ಹೇಳಕತ್ತಾರ ಭಾರಿ ಮಸ್ತ್ ಪಿಕ್ಚರ್ ಅಂತಾರೆ ಚಪಾತಿ ರೆಡಿ ಮಾಡಕತ್ತಾರ ಇವಾಗ ಚಪಾತಿ ರೆಡಿ ಚಿಕನ್ ಸಾರು ಚಪಾತಿ ರೈಸ್ ಊಟ ಮಾಡೋದು ऊपर खा लो देखो तो मैंने खाई उसका घर में रख लो तमाम देखा ये सब पूछ पाती है आइयो थोड़ी भाई बन गया भी नहीं दिया आई हाँ दिया जाए उसे मार के बस इस राक्षस ने उसकी जात ही देखी लेकिन प्रभा उसे जान से मार दिया किसी ने भगवान से विनती नहीं की कि उन्हें ऊंची जात में पैदा करे क्योंकि भगवान की नजर में सब एक ही है और उसे जाति धर्म के नाम पर मत बांटो इंसानियत की नजर से देखो ಊಟ ಮಾಡೋದು ಅಷ್ಟೇ ಭಾನುವಾರ ಇವತ್ತು ಚಿಕನ್ ಸಾರು ಚಪಾತಿ ರೈಸ್ बस भाई बस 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 क्यों बस ए बस ಜಾಸ್ತಿ खाता नहीं ए बस देखना मत बस ಮೂರ ಗುಬ್ಬಿ ಕೊಡ್ಕೊಳ ಗುಬ್ಬಿ ಬುರ್ಲಿ ಕೌಜಿ ಎಲ್ಲ ಹಿಂಗೆ ಗೂಡು ಕಟ್ಕೊತಾವ ಈ ಗೂಡ್ನಾಗ ಒಂದು ಅನಿಬಿ ಎಂಥ ಮಳೆ ಬಂದ್ರೆ ಒಂದು ಅನಿಬಿ ನೀರು ಹೋಗಲ್ಲ ಅಷ್ಟು ನಮ್ಮನ್ನು ಗೂಡು ಮಾಡಿರ್ತವೆ ಇವು ಈ ಗುಬ್ಬಿಗಳು ಯಾರು ಇಂಜಿನಿಯರ್ ಪ್ಲ್ಯಾನಿಂಗ್ ಅಲ್ಲ ಯಾರು ಪ್ಲ್ಯಾನಿಂಗ್ ಅಲ್ಲ ಪಕ್ಷಿಗಳ ಪ್ಲ್ಯಾನಿಂಗೆ ನೋಡ್ಬೇಕಂದ್ರೆ ಅದ್ಭುತವಾಗಿರ್ತದೆ ಗುಬ್ಬಿಗೂಡು